press the bell icon on the YouTube app and never miss another update. Hello students, let's continue our discussion in angles. Let's continue exercise 6.2. Second question. Measure the following angles and write the measurement and type of each angle. Three work maadbeku yenenu. Measure the following angles. Angles na protractor use maadkondo measure maadbeku and write the measurement. Measure maadidmele yest measurement ide anta baribeku and type of each angle. Adu yav angle anta measure maadta hogbeku. See yen maadtivi nimmatra प्रोट्रैक्टर इतने आ प्रोट्रैक्टर निम्म टेक्स्ट बुक फस्ट डायग्राम मेले इड़ती आ फस्ट डायग्राम लाइन मेलगढ़ लाइन एंड पॉइंट मेलगढ़ पॉइंट इट मेजर मारती सो अब तोर्सते एक्साक्ट 55 डिग्री तोर्सते सो फस्ट स्टेप मेजर मारती मेजर मादेनमु बरी मेजर मे एस्ट बरता है 55 डिग्री बर्तदे हिंग मेजर मारती अंदरे सी नान निमगे अल्ली मेजर मारदे 55 डिग्री ने बरते सो अदक्के तोरिस्तीनि नी 55 डिग्री हिंग मेजर मारदु अंत सो दिस इज गिवन डायग्राम ईगी डायग्राम एस्ट इदे अंत मेजर माडक हेळिदारे इल्ली ई पॉइंट ना पॉइंट मेलगडे इट्टिदीवि लाइन ना लाइन मेलगढ़ इट्टिदीवि सी दिस जीरो जीरो इदे जीरो 10 20 30 40 50 50 आदमेले 50 आदमेले नोड़ी स्मॉल लाइन्स 50 एंड 60 ना मिडल अली स्मॉल स्मॉल लाइन्स अदे आ 50 एंड 60 नडुवे बरोंत बिगर लाइन एन इंडिकेट माड़ते 5 ना इंडिकेट माड़ते सो इदे एक्साक्ट आ बिगर लाइन मेलगढ़ इदे इल्ली 50 इदे 51, 52, 53, 54, 55. So, a bigger line mail kade, e protractor kurta hai. That's why we 55 degree. So, now measure maadidvi. Measurement 55 degree de. 55 degree is nothing but less than 90 degree. Less than 90 degree idre en helthivi. Acute angle. So, first, ek answer eno. Acute angle. Next diagram enide diagram alli diagram hengide andre see nimge textbook alli measure madad torsak agalla nanu adike diagram hakine torustini This is the given diagram. Measure madak helthidare. See. Illi line melgade line ittidivi. Point melgade point ittidivi. Ige en madbeku? Ee kade indanu measure erad veinalli measure madabodu. Ee line melgade ittu measure madabodu athwa ee line na reference agadru thagond measure madabodu. Both are same. See 0 10 20 30 40 50 60 70 80 90 90 aad mele फिफ्थ लाइन है 1 2 3 फिफ्थ लाइन मेजर मोड़े बेड़ा बिगर लाइन को 90 आदमे ईदने लाइन सो 90 आदमे फिफ्थ लाइन 90 के फाइव आडे एस्ट दिस 95 डिग्री 95 डिग्री 95 डिग्री अरे ग्रेटर दैन 90 नॉन लेस दैन 180 180 डिग्री कड़मे सो ऐन हेलबू अप्यूस आंगल अंत हेलबू सो दिस अप्यूस आंगल फस्ट वन अक्यूट आंगल बंतु नेक्स्ट वन अप्यूस आंगल बंतु नेक्स्ट लेट्स टेक सी सो डायग्राम ई तर इदे इदक्के हेंग मेजर मंत्री लाइन मेलगडे लाइन पॉइंट मेलगडे पॉइंट इड्तीरि सो ई मेजर माड्रि एष्टिदे एक्साक्ट 90 इदे
0, 10, 20, ಇಲ್ಲಿ ಎಕ್ಸಾಕ್ಟಾಗಿ 90 ಡಿಗ್ರಿಗೆ ಬರುತ್ತೆ. ಸೊ 90 ಡಿಗ್ರಿ ಇದ್ದರೆ ಏನು ಹೇಳ್ತೀವಿ? ರೈಟ್ ಆ್ಯಂಗಲ್. ಸೊ ಟೈಪ್ ಆಫ್ ಆ್ಯಂಗಲ್ಸ್ ಎಲ್ಲರೂ ಪರ್ಫೆಕ್ಟ್ ಇರಬೇಕು. ಮೆಷರ್ಮೆಂಟ್ ನೋಡಿದ ತಕ್ಷಣ ಆ್ಯಬ್ ಆ್ಯಂಗಲ್ ಅಂತ ಮೆನ್ಷನ್ ಮಾಡಬೇಕು. ಸರ್ ರೈಟ್ ಆ್ಯಂಗಲ್. ನೆಕ್ಸ್ಟ್ ನೆಕ್ಸ್ಟ್ ಈಸ್ ಡಯಲ್. ಲೆಟ್ಸ್ ರೈಟ್ ದ ಡಯಾಗ್ರಾಮ್. ಹಿಂಗಿದೆ ಡಯಾಗ್ರಾಮ್. ಈ ಥರ ಇದ್ದಾಗ ಹೆಂಗೆ ಮೆಷರ್ ಮಾಡಬೇಕು ಅಂದರೆ, ಯಾವುದಾದ್ರೂ ಒಂದು ಲೈನ್ ಮೇಲ್ಗಡೆ ಪ್ರೊಟ್ರಾಕ್ಟರ್ನ ಇಟ್ಕೋಬೇಕು. ಎನಿ ಲೈನ್, ಯು ಕ್ಯಾನ್ ಟೇಕ್ ಎನಿ ಲೈನ್. ಸೊ ಝೀರೋ ಇಲ್ಲಿ ಕರೆಕ್ಟಾಗಿ ಪಾಯಿಂಟ್ ಲೈನ್ ಮೇಲ್ಗಡೆ ಲೈನ್ ಇಟ್ಟರೆ ಸಾಕಾಗಲ್ಲ, ಕರೆಕ್ಟಾಗಿ ಪಾಯಿಂಟ್ ಮೇಲ್ಗಡೆನೇ ಇಡಬೇಕು. ಹಾಂ, ನೌ ಯು ಕ್ಯಾನ್ ಮೆಷರ್ 10, 20, 30 ಆದಮೇಲೆ ಎಷ್ಟನೇ ಲೈನ್ ಅಂತ ಕೌಂಟ್ ಮಾಡ್ಬೋದು. 1 and 2. ಸೊ 30 ಆದಮೇಲೆ ಸೆಕೆಂಡ್ ಲೈನ್ ಇದೆ. ಸೊ ಏನಾಗುತ್ತೆ, ಇಟ್ ವಿಲ್ ಬಿಕಮ್ 32 degree. 32 degree ಅಂದರೆ ಇಟ್ ಈಸ್ ಲೆಸ್ ದ್ಯಾನ್ 90 degree. ಸೊ ಲೆಸ್ ದ್ಯಾನ್ 90 degree ಮೀನ್ಸ್ ಇಟ್ ಈಸ್ ಅನ್ ಅಕ್ಯೂಟ್ ಆ್ಯಂಗಲ್. ಸೊ ಆನ್ಸರ್ ಈಸ್ ಅಕ್ಯೂಟ್ ಆ್ಯಂಗಲ್. ನೆಕ್ಸ್ಟ್ ಲೆಟ್ಸ್ ಟೇಕ್ ಇ. ಈ ಡಯಾಗ್ರಾಮ್ ಈ ಥರ ಇದೆ. ಸೊ ಸ್ಟ್ರೇಟ್ ಲೈನ್ ಇದ್ದರೆ ಯಾವಾಗಲೂ ಏನು ಹೇಳ್ತೀವಿ, ಸ್ಟ್ರೇಟ್ ಆ್ಯಂಗಲ್. ಸ್ಟ್ರೇಟ್ ಆ್ಯಂಗಲ್ ಇಸ್ 180 degree. ಇದನ್ನ ಹೆಂಗೆ ಮೆಷರ್ ಮಾಡಬೇಕು ಅಂದರೆ, ಮಿಡಲಲ್ಲಿ ಒಂದು ಪಾಯಿಂಟ್ ಕೊಟ್ಟಿರ್ತಾರೆ, ಆ ಪಾಯಿಂಟಿಂದ ಇಟ್ಕೋಬೇಕು. ಇಲ್ಲಿ ಲೈನ್ ಮೇಲ್ಗಡೆ ಇಟ್ಕೋಬೇಕು. ಸೊ ನೋ, ಇಲ್ಲಿ 0 ಚೆಕ್ ಮಾಡ್ತಾ ಬಂದರೆ ನಮಗೆ 180 degree ತನಕ ಎಂಡ್ ಆಗಿದೆ. ಸೊ ಇದನ್ನ ಏನು ಮೆಷರ್ಮೆಂಟ್ ಎಷ್ಟು, 180 degree. 180 degree ಇದ್ರೆ ಯಾವ ಆ್ಯಂಗಲ್ ಅಂತ ಹೇಳ್ತೀವಿ, ಸ್ಟ್ರೇಟ್ ಆ್ಯಂಗಲ್ ಅಂತ ಹೇಳ್ತೀವಿ. ಆನ್ಸರ್ ಈಸ್ ಸ್ಟ್ರೇಟ್ ಆ್ಯಂಗಲ್. ಸೊ ದಿಸ್ ಅ ಸೊಲ್ಯೂಷನ್ ಫಾರ್ ವಿ ಹ್ಯಾವ್ ಅನದರ್ ಕ್ವೆಶನ್, ದಟ್ ಇಸ್ ಎಫ್. This is the given diagram. Let's see how to measure this one. You can take any one line. 0 line ಮೇಲ್ಗಡೆ ಲೈನ್ ಇದೆ, ಪಾಯಿಂಟ್ ಮೇಲ್ಗಡೆ ಪಾಯಿಂಟ್ ಇದೆ ಅನ್ನೋ ಚೆಕ್ ಮಾಡ್ಕೊಂಡು ಆಮೇಲೆ ಮೆಷರ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕು. ಸಿ, ಹಿಂಗೆ ಮೆಷರ್ ಮಾಡ್ತಾ ಹೋಗ್ತೀರಿ. ಮೆಷರ್ ಮಾಡ್ತಾ ಹೋಗುವಾಗ 100 ಇದೆ, 100 ಆದಮೇಲೆ ನಮಗೆ 3 ಲೈನ್ ಇದೆ, 100 ಆದಮೇಲೆ 3 ಲೈನ್ ಇದೆ. ಸೊ 103 ಅಂತ ಹೇಳ್ಬೋದು. ಸೊ 103 degree. 103 degree. 103 degree ಅಂದರೆ ಗ್ರೇಟರ್ ದ್ಯಾನ್ 90 ಆ್ಯಂಡ್ ಲೆಸ್ ದ್ಯಾನ್ 180. ಸೊ ಇದನ್ನ ಏನು ಹೇಳ್ಬೋದು, ಅಬ್ಟ್ಯೂಸ್ ಆ್ಯಂಗಲ್ ಅಂತ ಹೇಳ್ತೀವಿ. ದಿಸ್ ಅ ಕಂಪ್ಲೀಟ್ ಸೊಲ್ಯೂಷನ್ ಫಾರ್ ಸೆಕೆಂಡ್ ಕ್ವೆಶನ್. ಲೆಟ್ಸ್ ಟೇಕ್ ಥರ್ಡ್ ಕ್ವೆಶನ್, ದಟ್ ಈಸ್ ಅಬ್ಸರ್ವ್ ಅಕ್ಯೂಟ್ ಆ್ಯಂಗಲ್, ಅಬ್ಟ್ಯೂಸ್ ಆ್ಯಂಗಲ್ ಆ್ಯಂಡ್ ರೈಟ್ ಆ್ಯಂಗಲ್ಸ್ ಇನ್ ಯುವರ್ ಕ್ಲಾಸ್ ರೂಮ್ ಆ್ಯಂಡ್ ಲಿಸ್ಟ್ ದೆಮ್ ಅಂತ ಕೇಳಿದ್ದಾರೆ. ಸೊ ನಿಮ್ಮ ರೂಮಲ್ಲಿ, ನಿಮ್ಮ ಕ್ಲಾಸ್ ರೂಮ್ಸಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಎಲ್ಲೆಲ್ಲಿ ಅಕ್ಯೂಟ್ ಆ್ಯಂಗಲ್ ಫಾರ್ಮ್ ಆಗಿರುತ್ತೆ, ಅಬ್ಟ್ಯೂಸ್ ಆ್ಯಂಗಲ್ ಫಾರ್ಮ್ ಆಗಿದೆ, ರೈಟ್ ಆ್ಯಂಗಲ್ ಫಾರ್ಮ್ ಆಗಿದೆ ಆ್ಯಂಡ್ ದ ಲಿಸ್ಟ್ ಮಾಡಿರಿ ಅಂತ ಹೇಳಿದ್ದಾರೆ. ಸೊ ಎಕ್ಸಾಂಪಲ್ ಕೊಟ್ಟಿದ್ದರೆ, 2 edges ಆಫ್ ಎ ಬ್ಲ್ಯಾಕ್ ಬೋರ್ಡ್. ಬ್ಲ್ಯಾಕ್ ಬೋರ್ಡ್ನ 2 edges, ನಮಗೆ ಬ್ಲ್ಯಾಕ್ ಬೋರ್ಡ್ನ 2 edges ಏನಿರುತ್ತೆ, ಈ ಥರ ಇರುತ್ತೆ. ಸೊ ಇದನ್ನ ಏನು ಹೇಳ್ಬೋದು ನಾವು, ಏನು ಹೇಳ್ತೀವಿ, 90 degree. 90 degree ಮೀನ್ಸ್ ರೈಟ್ ಆ್ಯಂಗಲ್. ಸೊ 2 edges ಆಫ್ ಎ ಬ್ಲ್ಯಾಕ್ ಬೋರ್ಡ್ ಈಸ್ ರೈಟ್ ಎಕ್ಸಾಂಪಲ್ ಫಾರ್ ರೈಟ್ ಆ್ಯಂಗಲ್. ಲೆಟ್ಸ್ ಟೇಕ್ ಒನ್ ಮೋರ್ ಎಕ್ಸಾಂಪಲ್, ರೈಟ್ ಆ್ಯಂಗಲ್. ರೈಟ್ ಆ್ಯಂಗಲ್ ಆ್ಯಂಗಲ್.
ವಾಲ್ನ ತಗೋ ಬದಲ್ವಾ, ವಾಲ್ ಯಾವ ಶೇಪಲ್ಲಿ ಇರುತ್ತೆ ಅದು ಕೂಡ ಈ ಶೇಪಲ್ಲಿ ಹಿಂಗೆ ಬಂದು ಈ ಥರ ಇರುತ್ತೆ. ಸೊ ಅಲ್ಲಿ ಎಸ್ ಯಾವ ಆ್ಯಂಗಲ್ ಫಾರ್ಮ್ ಆಗುತ್ತೆ ನಮಗೆ, ಅಗೇನ್ ಇಟ್ ವಿಲ್ ಬಿಕಮ್ ರೈಟ್ ಆ್ಯಂಗಲ್. ಸೊ ವಾಲ್ ಈ ಥರ ಶೇಪ್ ಎಲ್ ಶೇಪಲ್ಲಿ ಬರುತ್ತೆ. ಸೊ ಹಿಂಗೆ ಒಂದು ವಾಲ್ ಇರುತ್ತೆ, ಹಿಂಗೆ ಒಂದು ವಾಲ್ ಇರುತ್ತೆ. ಆ ವಾಲ್ ಮಿಡಲಲ್ಲಿ ಯಾವ ಆ್ಯಂಗಲ್ ಫಾರ್ಮ್ ಆಗುತ್ತೆ ನಮಗೆ, ರೈಟ್ ಆ್ಯಂಗಲ್ ಫಾರ್ಮ್ ಆಗುತ್ತೆ. ಆ್ಯಂಗಲ್ ಬಿಟ್ವೀನ್ ಟೂ ವಾಲ್ಸ್ ರೈಟ್ ಆ್ಯಂಗಲ್ ಅಂತ ಹೇಳ್ಬೋದು. ಆ್ಯಂಗಲ್ ಬಿಟ್ವೀನ್ ಟೂ ವಾಲ್ಸ್ ಯು ಕ್ಯಾನ್ ಟೇಕ್ ಎನಿ ಎಕ್ಸಾಂಪಲ್ ಎಲ್ಲಿ ಅಕ್ಯೂಟ್ ಆ್ಯಂಗಲ್ ಫಾರ್ಮ್ ಆಗುತ್ತೆ. ಅಕ್ಯೂಟ್ ಆ್ಯಂಗಲ್ ಅಂದರೆ ಲೆಸ್ ದ್ಯಾನ್ 90 ಡಿಗ್ರಿ. ಸೊ ಲೆಸ್ ದ್ಯಾನ್ 90 ಡಿಗ್ರಿ. ಈಗ ನೀವು ಡೋರ್ನ ಅಬ್ಸರ್ವ್ ಮಾಡಿರಿ, ನೀವು ಡೋರ್ನ ಓಪನ್ ಮಾಡಬೇಕಾದ್ರೆ ಹಿಂಗೆ ಸ್ವಿಂಗ್ ಆಗ್ತಾ ಇರುತ್ತೆ ಅಲ್ವಾ, ಸ್ವಿಂಗ್ ಆಗಬೇಕಾದ್ರೆ ಅಕ್ಯೂಟ್ ಆ್ಯಂಗಲ್ ಫಾರ್ಮ್ ಆಗುತ್ತೆ. ಸೊ ಏನು ಹೇಳ್ಬೋದು, ಡೋರ್ಸ್ ಅಕ್ಯೂಟ್ ಆ್ಯಂಗಲ್ ಎಲ್ಲಿ ಫಾರ್ಮ್ ಆಗುತ್ತೆ, ಡೋರಲ್ಲಿ ಫಾರ್ಮ್ ಆಗುತ್ತೆ. ಆರ್ ವಿಂಡೋಸ್ ಹಿಂಜಸ್ ಅಂತ ಹೇಳ್ತೀವಿ, ಹಿಂಜಸ್ ಇರುತ್ತಲ್ಲ ಆ ಹಿಂಜಸ್ಸಲ್ಲಿ ಯಾವ ಆ್ಯಂಗಲ್ ಫಾರ್ಮ್ ಆಗುತ್ತೆ ನಮಗೆ, ಅಕ್ಯೂಟ್ ಆ್ಯಂಗಲ್ ಫಾರ್ಮ್ ಆಗುತ್ತೆ. ಹಿಂಜಸ್ ಅಂದರೆ ಅವು ಎರಡನ್ನೂ ಜಾಯಿನ್ ಮಾಡಿರ್ತಲ್ಲ ಆ ಹಿಂಜಸ್ ಹೆಂಗೆ ಮೂವ್ ಆಗುತ್ತೆ ಅದು ಅಕ್ಯೂಟ್ ಆ್ಯಂಗಲಲ್ಲಿ ಮೂವ್ ಆಗುತ್ತೆ. ನೆಕ್ಸ್ಟ್ ಅಬ್ಟ್ಯೂಸ್ ಆ್ಯಂಗಲ್ ಅಂತ ಹೇಳಿದ್ದಾರೆ. ಸೊ ಕ್ಲಾಕ್ ತಗೋಬೋದು ನೀವು, ಕ್ಲಾಕಲ್ಲಿ ಎಲ್ಲ ಆ್ಯಂಗಲು ಫಾರ್ಮ್ ಆಗುತ್ತೆ. ರೈಟ್ ಆ್ಯಂಗಲ್ ಇಂದ ಇಡ್ದು ಅಕ್ಯೂಟ್ ಅಪ್ಟ್ಯೂಸ್ ಯು ಕ್ಯಾನ್ ಟೇಕ್ ಆಲ್ ದ ಆ್ಯಂಗಲ್ಸ್, ಆಲ್ 360 ಆ್ಯಂಗಲ್ಸ್ ಕೂಡ ನಮಗೆ ಕ್ಲಾಕಲ್ಲಿ ಫಾರ್ಮ್ ಆಗುತ್ತೆ. ಅದು ಹೆಂಗೆ ಅಂತ ನಿಮಗೆ ನೆಕ್ಸ್ಟ್ ಪ್ರಾಬ್ಲಮ್ಸಲ್ಲಿ ಗೊತ್ತಾಗುತ್ತೆ. ಸೊ ನೀವು ಕ್ಲಾಕನ್ನ ಕೂಡ ತೊಗೋಬೋದು ಅಪ್ಟ್ಯೂಸ್ ಆ್ಯಂಗಲ್ಗೆ. ಈ ಮೂರು ಎಕ್ಸಾಂಪಲ್ಗೆ ಕ್ಲಾಕ್ನ ತೊಗೋಬೋದು, ಬಟ್ ನಮಗೆ ಅಪ್ಟ್ಯೂಸ್ ಆ್ಯಂಗಲ್ಗೆ ಯಾವುದು ಎಕ್ಸಾಂಪಲ್ ಸಿಕ್ಕಿಲ್ಲ, ಅದಕ್ಕೆ ಇಲ್ಲಿ ಕ್ಲಾಕ್ ಅಂತ ತೊಗೊಳ್ತೀವಿ. ದಿಸ್ ಇಸ್ ಅ ಆನ್ಸರ್ ಫಾರ್ ಥರ್ಡ್ ಕ್ವೆಶನ್. ನೆಕ್ಸ್ಟ್ ಫೋರ್ತ್ ಕ್ವೆಶನ್, ರೈಟ್ ಯುವರ್ ನೇಮ್ ಯೂಸಿಂಗ್ ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ಸ್. ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ಸ್ನ ಯೂಸ್ ಮಾಡಿ ನಿಮ್ಮ ಹೆಸರು ಬರೀಬೇಕು. ಆ್ಯಂಡ್ ಲೆಸ್ ದ ನಂಬರ್ ಆಫ್ ಅಕ್ಯೂಟ್ ಆ್ಯಂಗಲ್ಸ್ ಅಪ್ಟ್ಯೂಸ್ ಆ್ಯಂಗಲ್ಸ್ ಆ್ಯಂಡ್ ರೈಟ್ ಆ್ಯಂಗಲ್ಸ್ ಇನ್ ದೆಮ್. ಸೊ ಅಲ್ಲಿ ಎಷ್ಟು ಅಕ್ಯೂಟ್ ಆ್ಯಂಗಲ್ ಫಾರ್ಮ್ ಆಗುತ್ತೆ, ಎಷ್ಟು ಅಪ್ಟ್ಯೂಸ್ ಆ್ಯಂಗಲ್ ಫಾರ್ಮ್ ಆಗುತ್ತೆ, ಎಷ್ಟು ರೈಟ್ ಆ್ಯಂಗಲ್ ಫಾರ್ಮ್ ಆಗುತ್ತೆ ಅಂತ ಬರೀರಿ ಅಂತ ಹೇಳಿದೆ. ಸೊ ನಾನೇ ನಿಮ್ಮ ಎಲ್ಲ ಸ್ಟೂಡೆಂಟ್ನ ಹೆಸರನ್ನ ತೊಗೊಂಡು ತೋರಿಸೋದಕ್ಕಾಗಲ್ಲ. ಸೊ ಯು ಕ್ಯಾನ್ ಟೇಕ್ ಯುವರ್ ನೇಮ್, ನೀವು ನಿಮ್ಮ ಹೆಸರನ್ನೇ ತೊಗೊಂಡು ನೀವು ಟ್ರೈ ಮಾಡ್ಬೋದು. ಲೆಟ್ಸ್ ಇಫ್ ಹೆಂಗೆ ಎಕ್ಸಾಂಪಲ್ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ ನಾನು ನನ್ನ ಹೆಸರು ತೊಗೊಂಡ್ರೆ ಪಲ್ಲವಿ ಅಂತ. ಸಿ ರೈಟ್ ಆ್ಯಂಗಲ್ ಎಲ್ಲೆಲ್ಲಿ ಫಾರ್ಮ್ ಆಗಿದೆ, ಸೊ ರೈಟ್ ಆ್ಯಂಗಲ್ಸ್ ಎಷ್ಟು ರೈಟ್ ಆ್ಯಂಗಲ್ಸ್ ಫಾರ್ಮ್ ಆಗಿದೆ ಅಂತ. ಸೊ ನೀವು ನಿಮ್ಮ ನೇಮ್ ಬರೆದು ಅದಕ್ಕೆ ಟ್ರೈ ಮಾಡ್ತಾ ಹೋಗ್ರಿ. ನಾನು ಫುಲ್ ತೋರಿಸಲ್ಲ, ಒಂದು ರೈಟ್ ಆ್ಯಂಗಲ್ ಮಾತ್ರ ತೋರಿಸ್ತೀನಿ. ಸೊ ರೈಟ್ ಆ್ಯಂಗಲ್ಸ್ ಎಷ್ಟಿದೆ, ಇಲ್ಲಿ ಒಂದಿದೆ, ಎರಡಿದೆ, ಆ್ಯಂಡ್ ಯೋರ್ ಇಲ್ಲಿ ಐ ಹತ್ರ ನಾಲ್ಕು ಫಾರ್ಮ್ ಆಗಿದೆ. 1 2 3 4 ಇಲ್ಲಿ 4 5 6 ಟೋಟಲ್ ರೈಟ್ ಆ್ಯಂಗಲ್ಸ್ ಎಷ್ಟು ಫಾರ್ಮ್ ಆಯಿತು, 6 ರೈಟ್ ಆ್ಯಂಗಲ್ಸ್. ಸೊ ಈ ಥರ ಸಾರಿ ಅಕ್ಯೂಟ್ ಆ್ಯಂಗಲ್ಸ್. ಸಿ ಇಲ್ಲಿ ಅಕ್ಯೂಟ್ ಆ್ಯಂಗಲ್ ಎ, ಈ ಥರ ಎ ಇದ್ದರೆ ಇಲ್ಲೆಲ್ಲ ಲೆಸ್ ದಾನ್ 90 ಡಿಗ್ರಿ. 1 2 3 ಇವೆಲ್ಲವೂ ಏನು ಅಕ್ಯೂಟ್ ಆ್ಯಂಗಲ್ಸ್. 1 2 3 ಇಲ್ಲೊಂದು ಎ ಇದೆ, ಇಲ್ಲೊಂದು ಎ ಇದೆ, 3 + 3 6 ಅಕ್ಯೂಟ್ ಆ್ಯಂಗಲ್ಸ್. 6 ಇಲ್ಲಿ ವೀನಲ್ ಒಂದು ಫಾರ್ಮ್ ಆಗುತ್ತೆ. ಸೊ 7 ಅಕ್ಯೂಟ್ ಆ್ಯಂಗಲ್ ನನ್ನ ಹೆಸರಲ್ಲಿ 7 ಬಂತು. ಅಷ್ಟು ಇಲ್ಲಿ ಅಪ್ಯೂಸ್ ಆ್ಯಂಗಲ್ ಎಲ್ಲೂ ಫಾರ್ಮ್ ಆಗಿಲ್ಲ. ಈ ಥರ ನೀವು ನಿಮ್ಮ ಹೆಸರನ್ನ ಬರ್ಕೊಂಡು ರೈಟ್ ಆ್ಯಂಗಲ್ ಎಷ್ಟು ಫಾರ್ಮ್ ಆಯಿತು, ಅಕ್ಯೂಟ್ ಆ್ಯಂಗಲ್ಸ್ ಫಾರ್ಮ್ ಎಷ್ಟಾಯಿತು ಅಂತ ಲಿಸ್ಟ್ ಮಾಡಿ ಬರೀರಿ. ಸೊ ಇದನ್ನ ಅಸೈನ್ಮೆಂಟಿಗೆ ಕೊಡ್ತೀನಿ. ಸೊ ನಿಮ್ಮ ನಿಮ್ಮ ಹೆಸರನ್ನ ತೊಗೊಂಡು ನೀವೇ ಬರ್ಕೋಬೇಕು. ನೆಕ್ಸ್ಟ್ 5th ಕ್ವೆಶನ್, ಡ್ರಾ ಎನಿ 6 ಆ್ಯಂಗಲ್ಸ್ ಯೂಸಿಂಗ್ ಸ್ಕೇಲ್ ಆ್ಯಂಡ್ ಮೆಷರ್ ದೆಮ್ ಯೂಸಿಂಗ್ ಪ್ರೊಟ್ರಾಕ್ಟರ್. ಅಂದರೆ ಸ್ಕೇಲ್ನ ತೊಗೊಂಡು ಯಾವುದಾದ್ರೂ ಆ್ಯಂಗಲ್ನ ಬರೀರಿ, ಆಮೇಲೆ ಅದ್ರದ್ದು ಮೆಷರ್ಮೆಂಟ್ ಟೆಸ್ಟ್ ಇದೆ ಅಂತ ಮೆಷರ್ ಮಾಡಿರಿ. ಲೆಟ್ಸ್ ಏನು ಮೀನಿಂಗ್ ಏನು ಅಂದರೆ ಆ ಕ್ವೆಶನಿಂದ. ಸೊ ಫಾರ್ ಎಕ್ಸಾಂಪಲ್ ನೀವು ಸ್ಕೇಲ್ನ ತೊಗೊಂಡ್ರೆ ಒಂದು ಲೈನ್ ಹಾಕಬೇಕು, ಇದು ಸ್ಕೇಲ್ ಅಂದ್ಕೊಳ್ಳಿ. ಸ್ಕೇಲ್ ತೊಗೊಂಡು ಹಿಂಗೊಂದು ರ್ಯಾಂಡಮ್ಮಾಗಿ ಲೈನ್ ಹಾಕಿ. ಸೊ ಇದು ಈ ಥರ ಲೈನ್ ಹಾಕಿ ಆ ಎರಡು ಲೈನ್ಸ್ ಮಧ್ಯೆ ಎಷ್ಟು ಆ್ಯಂಗಲ್ ಫಾರ್ಮ್ ಆಗಿದೆ ಬರೀರಿ, ಮೆಷರ್ ಮಾಡಿರಿ ಅಂತ ಹೇಳಿದ್ದಾರೆ.
So you can take any two lines and you have to measure. ಆತರ ಸಿಕ್ಸ್ ಎಲ್ಲದನ್ನು ಒಂದೇ ಥರ ಬರೆಯೋದಿಲ್ಲ. ನಾನು ಎಲ್ರದ್ದು ಒಂದೇ ಆನ್ಸರ್ ಇರಬೇಕು ಅಂತ ಪರ್ಟಿಕ್ಯುಲರ್ ಆ್ಯಂಗಲ್ಸ್ನ ತಗೊಂಡು ಬರಿತಾ ಇದ್ದೀನಿ. ಈಗ ಒಬ್ಬೊಬ್ಬರು ಒಂದೊಂದು ಥರ ಲೈನ್ಸ್ನ ಡ್ರಾ ಮಾಡಿ ಒಬ್ಬೊಬ್ಬರು ಒಂದೊಂದು ಆ್ಯಂಗಲ್ ಬರೆಯೋದು ಬೇಡ ಅಂತ ನಾನೇ ಒಂದೇ ಪರ್ಟಿಕ್ಯುಲರ್ ಆ್ಯಂಗಲ್ನ ತೊಗೊಂಡು ಬರಿತೀನಿ. ಸೊ ಎನಿ ಟೂ ಲೈನ್ಸ್ನ ಡ್ರಾ ಮಾಡಿದ್ರಿ, ಡ್ರಾ ಮಾಡಿದ್ಮೇಲೆ ಇಲ್ಲಿ ಝೀರೋ ಇದೆ, ಝೀರೋಯಿಂದ ತೊಗೊಂಡು ಹೋಗ್ತಾ ಇದ್ರಿ. ಝೀರೋ, ಟ್ವೆಂಟಿ, ತರ್ಟಿ, ಫೋರ್ಟಿ, ಆ್ಯಂಡ್ ಹಿಯರ್ ವಿ ಹ್ಯಾವ್ 45. ಎಕ್ಸಾಕ್ಟ್ ನಮಗೆ 45 ಡಿಗ್ರಿ ಇದೆ. ಸೊ ಈ ಟೂ ಲೈನ್ಸ್ನ ಡ್ರಾ ಮಾಡಿದ್ವಿ, ನಮಗೆ ಸಿಕ್ತು 45 ಡಿಗ್ರಿ ಸಿಕ್ತು. ನೆಕ್ಸ್ಟ್ ಇಫ್ ವಿ ರೈಟ್ ಲೈಕ್ ದಿಸ್, ಸೊ ಈ ಥರ ಟೂ ಲೈನ್ಸ್ ತೊಗೊಂಡ್ರೆ ಇದು ಹ್ಯಾವ್ ಆ್ಯಂಗಲ್ ಆಗುತ್ತೆ, ರೈಟ್ ಆ್ಯಂಗಲ್ ಆಗುತ್ತೆ. ಸೊ ಇಫ್ ವಿ ಮೆಷರ್ ಫ್ರಮ್ ಹಿಯರ್ 0, 10, 20, 30, ಲೈಕ್ ದಿಸ್ ಇಟ್ ವಿಲ್ ಬಿಕಮ್ 90 ಡಿಗ್ರಿ. 90 ಡಿಗ್ರಿ ಇದ್ರೆ ಏನು ಹೇಳ್ಬೋದು, ರೈಟ್ ಆ್ಯಂಗಲ್ ಅಂತ ಹೇಳ್ಬೋದು. ಸರ್ ರೈಟ್ ಆ್ಯಂಗಲ್ ಅಂತ ಮೆನ್ಷನ್ ಮಾಡಿದ್ರೂ ಮಾಡ್ಬೋದು, ಇಲ್ಲದೇ ಇದ್ರಿಲ್ಲ ಅವ್ರು ಮೆಷರ್ ದೆಮ್ ಯೂಸಿಂಗ್ ಪ್ರೊಟ್ರಾಕ್ಟರ್ ಅಂತ ಹೇಳಿದ್ದಾರೆ. ಯು ಕೆನ್ ಟೇಕ್ ಎನಿ ಆ್ಯಂಗಲ್, 1, 2, ಲೆಟ್ಸ್ ಟೇಕ್ 4 ಮೋರ್ ಆ್ಯಂಗಲ್ಸ್. ಇನ್ನು ಸ್ಟ್ರೇಟ್ ಆ್ಯಂಗಲ್ ಡ್ರಾ ಮಾಡೋಣ. ಎನಿ 4 ಆ್ಯಂಗಲ್ಸ್, ಯಾವುದಾದ್ರೂ ಎನಿ ಸಿಕ್ಸ್ ಆ್ಯಂಗಲ್ಸ್ ಬರಿಬೋದು. ಸೊ ಇದನ್ನ ತೊಗೊಂಡ್ರೆ ಏನು ಹೇಳ್ಬೋದು, 180 ಡಿಗ್ರಿ ಇರುತ್ತೆ, ಸ್ಟ್ರೇಟ್ ಆ್ಯಂಗಲ್ ಆಗುತ್ತೆ. ನೆಕ್ಸ್ಟ್ ಸೊ ಈ ಡಯಾಗ್ರಾಮ್ನ ಮೆಷರ್ ಮಾಡಿ ನೋಡೋಣ. ಇಲ್ಲಿ ಝೀರೋ ಇದೆ, ಝೀರೋ ಲೈನ್ ಮೇಲೆ ಝೀರೋ, ಆ್ಯಂಡ್ ಹಿಯರ್ ಹಿಂಗೆ ಮೆಷರ್ ಮಾಡ್ತಾ ಬನ್ನಿರಿ. ಎನಿ ಲೈನ್ಸ್, ಎನಿ ಟೂ ಲೈನ್ಸ್ನ ಡ್ರಾ ಮಾಡಬೇಕು, ರ್ಯಾಂಡಮಾಗಿ ಡ್ರಾ ಮಾಡಬೇಕು, ಎಷ್ಟಿದೆ ಅಂತ ಮೆಷರ್ ಮಾಡಬೇಕು. ಈ ಎರಡು ಲೈನ್ಸ್ ನಡುವೆ ಮೆಷರ್ ಮಾಡಿದರೆ 120 ಡಿಗ್ರಿ ಇದೆ. ಸೊ 4 ಆ್ಯಂಗಲ್ಸ್ ಆಯಿತು, ಲೆಟ್ಸ್ ಟೇಕ್ 2 ಮೋರ್ ಆ್ಯಂಗಲ್ಸ್. ಸೊ ಎನಿ ಟೂ ಲೈನ್ಸ್ನ ಡ್ರಾ ಮಾಡಿದ್ವಿ, ಈಗ ಮೆಷರ್ ಮಾಡಬೇಕು. ಹಿಯರ್ ವಿ ಹ್ಯಾವ್ 0, ಹಿಯರ್ ವಿ ಹ್ಯಾವ್ 125. ಇಟ್ ಈಸ್ 125 ಡಿಗ್ರಿ. ಇನ್ನೊಂದು ಯಾವುದಾದ್ರೂ ಲೈನ್ಸ್ನ ಡ್ರಾ ಮಾಡಿರಿ. ಈಗ 0 ಲೈನ್ ಮೇಲ್ಗಡೆ ಲೈನು, ಪಾಯಿಂಟ್ ಮೇಲ್ಗಡೆ ಪಾಯಿಂಟ್ ಇದೆ. ಇಟ್ ಈಸ್ ಅರೌಂಡ್ 50 ಡಿಗ್ರಿ. ಎಷ್ಟಿದೆ, 50 ಡಿಗ್ರಿ ಇದೆ. ಸೊ ಈ ಥರ ಎರಡು ಲೈನ್ಸ್ನ ಡ್ರಾ ಮಾಡಿ ಆ್ಯಂಗಲ್ನ ಮೆಷರ್ ಮಾಡ್ತಾ ಹೋದ್ವಿ. ನೀವು ಯು ಕೆನ್ ಟೇಕ್ ಎನಿ ಲೈನ್ಸ್ ಆ್ಯಂಡ್ ಯು ಕೆನ್ ಮೆಷರ್, ಇಸ್ಂಟ್ ಇಟ್? ಸೊ ದಿಸ್ ಇಸ್ ಸೊಲ್ಯೂಷನ್ ಫಾರ್ 5th ಕ್ವೆಶನ್. ಲೆಟ್ಸ್ ಟೇಕ್ 6th ಕ್ವೆಶನ್. ರೈಟ್ ದ ಮೆಷರ್ ಆಫ್ ದ ಆ್ಯಂಗಲ್ ಬಿಟ್ವೀನ್ ದ ಟೂ ಹ್ಯಾಂಡ್ಸ್ ಆಫ್ ದ ಫಾಲೋಯಿಂಗ್ ಕ್ಲಾಕ್ಸ್ ಆ್ಯಂಡ್ ನೇಮ್ ದೆಮ್. ಕ್ಲಾಕ್ ಡಯಾಗ್ರಾಮ್ ಕೊಟ್ಟಿದ್ದಾರೆ, ಆ ಕ್ಲಾಕ್ ಡಯಾಗ್ರಾಮ್ಸಲ್ಲಿ ಆ್ಯಂಗಲ್ಸ್ನ ಮೆಷರ್ ಮಾಡಬೇಕು. ಆ್ಯಂಗಲ್ ಬಿಟ್ವೀನ್ ಟೂ ಹ್ಯಾಂಡ್ಸ್, ಆ ಎರಡು ಹ್ಯಾಂಡ್ ನಡುವೆ ಎಷ್ಟು ಆ್ಯಂಗಲ್ಸ್ ಇದೆ ಅಂತ ಮೆಷರ್ ಮಾಡಬೇಕು ಆ್ಯಂಡ್ ನೇಮ್ ದೆಮ್. ಆ ಪ್ರತಿಯೊಂದಕ್ಕೂ ನೇಮ್ನ ಬರಿತಾ ಹೋಗಬೇಕು. ಸಿಕ್ಸ್ತ್ ಎ ಕಂಪ್ಲೀಟ್ ಆ್ಯಂಗಲ್. ಕ್ಲಾಕ್ ಏನು ರೆಪ್ರೆಸೆಂಟ್ ಮಾಡುತ್ತೆ, ಕಂಪ್ಲೀಟ್ ಒಂದು ಸರ್ಕಲ್ ಕಂಪ್ಲೀಟ್ ಆ್ಯಂಗಲ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ದಿಸ್ ಇಸ್ ದ ಗಿವನ್ ಡಯಾಗ್ರಾಮ್. 12, 1, 2, 3, 4, 5, 6, 7, 8, 9, 10, 11, 12.
ಡಯಾಗ್ರಾಮ್ ನ ಅಬ್ಸರ್ವ್ ಮಾಡಿದ್ರೇನೆ ಗೊತ್ತಾಗುತ್ತೆ. ನೋ ನೀಡ್ ಟು ಮೆಷರ್ ಈ ಎರಡು ಹ್ಯಾಂಡ್ಸ್ ನಡುವೆ ಎಷ್ಟಿದೆ ಆ್ಯಂಗಲ್. ನಮಗೆ 90 ಡಿಗ್ರಿ ಇದೆ. ಸೊ ಇದನ್ನ ಮೆಷರ್ ಮಾಡಿ ನೋಡ್ರಿ, ಎಕ್ಸಾಕ್ಟ್ 90 ಡಿಗ್ರಿ ಇದೆ. ಸೊ ರೈಟ್ ದ ಮೆಷರ್ ಆಫ್ ಆ್ಯಂಗಲ್ ಅಂತ ಹೇಳಿದ್ದಾರೆ. ಸೊ ಮೆಷರ್ ಎಷ್ಟಿದೆ, 90 ಡಿಗ್ರಿ. ಆ್ಯಂಡ್ ನೇಮ್ ದೆಮ್, 90 ಡಿಗ್ರಿ ಇದೆ ಏನು ಹೇಳ್ತೀವಿ, ರೈಟ್ ಆ್ಯಂಗಲ್ ಅಂತ ಹೇಳ್ತೀವಿ. ಸೊ ದಿಸ್ ಇಸ್ ಅ ರೈಟ್ ಆ್ಯಂಗಲ್. ನೆಕ್ಸ್ಟ್ ಬಿ, ಟ್ವೆಲ್, 1, 2, 3, 4, 5, 6, 7, 8, 9, 10, 11, 12. ಈಗ 11 o'clock ಆಗಿದೆ, ಅದರಲ್ಲಿ ಮೆಷರ್ ಮಾಡಿರಿ ಎಷ್ಟಿದೆ ಆ್ಯಂಗಲ್ ಅಂತ ಹೇಳಿದ್ದಾರೆ. ಸೊ ದಿಸ್ ಇಸ್ ದ ಗಿವನ್ ಕ್ವೆಶನ್. ಹೆಂಗೆ ಮೆಷರ್ ಮಾಡೋದು, ನಿಮ್ಮದು ಪ್ರೊಟ್ರಾಕ್ಟರ್ ತಗೊಳ್ತೀರಿ, ಪ್ರೊಟ್ರಾಕ್ಟರ್ನ ಸೆಂಟರ್ ಪಾಯಿಂಟ್ನ ಇಲ್ಲಿ ಇಡ್ತೀರಿ, ಯಾವುದಾದ್ರೂ ಒಂದು ಹ್ಯಾಂಡ್ ಮೇಲೆ ತೊಗೊಂಡ್ರು ಓಕೆ. ಸೊ ನೋಡಿರಿ ಇಲ್ಲಿ ಇರುತ್ತಲ್ಲ, ಇಲ್ಲಿ ಎಕ್ಸಾಕ್ಟಾಗಿ ಲೈನ್ ಮೇಲುಗಡೆ ಬರುತ್ತೆ, 0 ಇಡ್ತೀರಿ. ಸೊ ಈ ಕಡೆ 12 ಕಡೆ ಮೆಷರ್ ಮಾಡಿದರೆ ನೋಡಿರಿ, ಅಬ್ಸರ್ವ್ ಮಾಡಿರಿ, ಎಕ್ಸಾಕ್ಟಾಗಿ 30 ಡಿಗ್ರಿ ಇದೆ. ಸೊ ಎಷ್ಟು ಡಿಗ್ರಿ ಇದೆ, 30 ಡಿಗ್ರಿ ಇದೆ. 30 ಡಿಗ್ರಿ ಇದ್ದರೆ ಯಾವ ಆ್ಯಂಗಲ್ ಅಂತ ಹೇಳ್ತೀವಿ, ಅಕ್ಯೂಟ್ ಆ್ಯಂಗಲ್ ಅಂತ ಹೇಳ್ತೀವಿ. ದಿಸ್ ಇಸ್ ಅ ಅಕ್ಯೂಟ್ ಆ್ಯಂಗಲ್. ನೀವು ನಿಮ್ಮ ಮನೆಯಿಂದ ಕ್ಲಾಕ್ನ ಅಬ್ಸರ್ವ್ ಮಾಡಿದ್ರೆ ನಿಮಗೆ 11 ಗಂಟೆ ಆದ ತಕ್ಷಣ ನೆನ್ಪು ಬರಬೇಕು ಅಲ್ಲಿ ಅಕ್ಯೂಟ್ ಆ್ಯಂಗಲ್ ಫಾರ್ಮ್ ಆಗಿದೆ ಅಂತ. ಸೊ ಕ್ಲಾಕ್ನ ಅಬ್ಸರ್ವ್ ಮಾಡಬೇಕಾದ್ರೆ ನೋಡ್ತಾ ಹೋಗ್ರಿ ಇಲ್ಲೆಲ್ಲಿ ಯಾವ್ಯಾವ ಆ್ಯಂಗಲ್ ಫಾರ್ಮ್ ಆಗಿದೆ ಅಂತ. ಲೆಟ್ಸ್ ಟೇಕ್ ಸಿ ಕ್ವೆಶನ್. ಸಿ, ಸಿನಲ್ಲಿ ಟೈಮ್ ನೋಡ್ಕೊಳ್ಳಿ, 5 and 12 ಇದೆ ನೀಡಲ್. 5 and 12. ಸೊ ಈಗ ಹೆಂಗೆ ಫಸ್ಟ್ ಪ್ರೊಟ್ರಾಕ್ಟರ್ನ ತೊಗೊಳ್ತೀರಿ, ಪ್ರೊಟ್ರಾಕ್ಟರಲ್ಲಿ ಸೆನ್ ಈ ಲೈನ್ ಮೇಲ್ಗಡೆ ಲೈನು ಈ ಲೈನಿನ ರೆಫರೆನ್ಸ್ ಆಗಿ ತಗೊಂಡು, ರೆಫರೆನ್ಸ್ ಅಂದರೆ 0 ಪ್ರೊಟ್ರಾಕ್ಟರ್ಲಿ 0 ಲೈನ್ ಮೇಲ್ಗಡೆ ಯಾವ್ದು ಇರ್ತೀವಿ ಅದನ್ನ ರೆಫರೆನ್ಸ್ ಲೈನ್ ಅಂತ ಹೇಳ್ತೀವಿ. ಸೊ ಇಲ್ಲಿ 12 ಇದೆ ಅಲ್ಲ ನೀಡಲು, ಅದನ್ನೇ ರೆಫರೆನ್ಸ್ ಲೈನ್ ಅಂತ ತೊಗೊಳ್ತೀವಿ. ಸಿ ಇಲ್ಲಿ 0, 0 ಮೆಷರ್ ಮಾಡ್ತಾ ಬರ್ತೀವಿ. ಇಲ್ಲಿಗಿದೆ 5 ಇದೆ, ಅವರು ಡಯಾಗ್ರಾಮ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಿ, ಎಲ್ಲಿಂದ ಎಲ್ಲಿ ಕೊಟ್ಟಿದ್ದಾರೆ ಆ್ಯಂಗಲು, ಎಲ್ಲಿಂದ ಎಲ್ಲಿ ಫಾರ್ಮ್ ಆಗಿದೆ ಅಂತ ನೋಡ್ಕೊಳ್ತಾ ಹೋದರೆ ಇಲ್ಲಿಗೆ ಕೊಟ್ಟಿದ್ದಾರೆ. ಹಿಂಗೆ ಇಟ್ಕೊಂಡು ಮೆಷರ್ ಮಾಡಿರಿ, ಕರೆಕ್ಟಾಗಿ ನಮಗೆ 150 ಡಿಗ್ರಿ ಬರ್ತಾ ಇದೆ. ಎಷ್ಟಕ್ಕೆ ಬರ್ತಾ ಇದೆ, 150 ಡಿಗ್ರಿ. ಇಲ್ಲಿಂದ ಇಲ್ಲಿಗೆ ತೊಗೊಂಡ್ರೆ 180 ಡಿಗ್ರಿ ಇದೆ, ನಾವು 5 ಹತ್ರ ತೊಗೊಂಡ್ರೆ 150 ಡಿಗ್ರಿ ಬರುತ್ತೆ. ಇಸ್ಂಟ್ ಇಟ್ ಕರೆಕ್ಟಾಗಿ ಈ ಪಾಯಿಂಟ್ ಮೇಲ್ಗಡೆ ಇಟ್ಕೊಂಡು ಅಬ್ಸರ್ವ್ ಮಾಡಿದ್ರೆ ಎಷ್ಟು ಬರ್ತಿದೆ, 150 ಡಿಗ್ರಿ. 150 ಡಿಗ್ರಿ ಇದ್ದರೆ ಯಾವ ಆ್ಯಂಗಲ್ ಹೇಳ್ತೀವಿ, ಗ್ರೇಟರ್ ದ್ಯಾನ್ 90 ಇದೆ, ಲೆಸ್ ದ್ಯಾನ್ 180 ಡಿಗ್ರಿ ಇದೆ. ಸೊ ಇಟ್ ಇಸ್ ಆ್ಯನ್ ಅಬ್ಟ್ಯೂಸ್ ಆ್ಯಂಗಲ್. ನೆಕ್ಸ್ಟ್ ಡಿ, ಡಿ ಕ್ವೆಶನಲ್ಲಿ ಟೈಮ್ ಎಷ್ಟು ಕೊಟ್ಟಿದ್ದಾರೆ ನೋಡಿರಿ, 2 ಸ್ವಲ್ಪ ಜಾಸ್ತಿ ಇದೆ, 6 ಹತ್ರ ಇದೆ. ಸೊ ಈಗ ಮೆಷರ್ ಮಾಡ್ತೀರಿ,
इली लाइन मेलगडे लाइन आगे पॉइंट मेलगडे पॉइंट सिक्स हत्र इरो लाइन रेफरेंस लाइन अंत तगोळ्ळि सो हिंगे मेजर माड्ता होगि 100 इदे सी 100 आद मेले नमगे इल्ली लाइन्स ना मेजर माड्ता होगि 105 फिफ्थ लाइन इदे 100 आद मेले फिफ्थ लाइन इदे सो इदन्न एनु हेळबहुदु 105 degree ಇದೆ ಮೆಷರ್ ಮಾಡಬೇಕಾದ್ರೆ ಒಂದು ಲೈನ್ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ಬರಿಬೇಕು 105 degree ಇದೆ 105 degree ಇದ್ರೆ ಏನು ಹೇಳ್ತೀವಿ ಅಗೇನ್ ಇಟ್ ಈಸ್ ಅನ್ ಅಬ್ಟ್ಯೂಸ್ ಆಂಗಲ್ ಬಿಕಾಸ್ ಇಟ್ ಈಸ್ ಗ್ರೇಟರ್ ದ್ಯಾನ್ 90 degree ಸೊ ಇಟ್ ಈಸ್ ಅನ್ ಅಬ್ಟ್ಯೂಸ್ ಆ್ಯಂಗಲ್ ನೆಕ್ಸ್ಟ್ ಇ ಲಾಸ್ಟ್ ಡಯಾಗ್ರಾಮ್ ट्वेल्व वन टू थ्री फोर फाइव सिक्स सेवन एट नाइन टेन इलेवन फोर एंड थ्री आदमेल इदे इन एट आदमेल ಈಗ ಯಾವುದಾದ್ರೂ ಒಂದು ಲೈನ್ನ ರೆಫರೆನ್ಸ್ ಲೈನ್ ಅಂತ ತಗೊಳ್ತೀವಿ ಸಿ ಹಿಯರ್ ಇಟ್ ಈಸ್ ಅ ರೆಫರೆನ್ಸ್ ಲೈನ್ ಫ್ರಮ್ ಹಿಯರ್ ವಿ ವಿಲ್ ಮೆಷರ್ ಸೊ ಝೀರೋಯಿಂದ ಮೆಷರ್ ಮಾಡ್ತಾ ಹೋಗ್ರಿ ಇಲ್ಲಿ ಈಗ ಎಕ್ಸಾಕ್ಟ್ ನಮಗೆ 130 degree ಮೇಲ್ಗಡೆ ಈ ಲೈನ್ ಇದೆ ಸೊ ಈ ಲೈನ್ನ ಈ ಆ್ಯಂಗಲ್ ಏನು ರೆಪ್ರೆಸೆಂಟ್ ಮಾಡ್ತಾ ಇದೆ 130 degreeನ ರೆಪ್ರೆಸೆಂಟ್ ಮಾಡ್ತಿದೆ ನಾನು ಹೆಂಗೆ ಪ್ರೊಟ್ರಾಕ್ಟರ್ನ ಇಟ್ಟು ಮೆಷರ್ ಮಾಡಿದೆ ಅನ್ನೋದು ಕೂಡ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಬೇಕು ಸಿ ಈ ಥರ ಇಟ್ಕೊಂಡು ಈ ಲೈನ್ ಮೇಲ್ಗಡೆ ಲೈನು ಪಾಯಿಂಟ್ ಮೇಲ್ಗಡೆ ಪಾಯಿಂಟ್ ಇಟ್ಟು ಮೆಷರ್ ಮಾಡ್ತಿದ್ವಿ ಈ ಥರ ಮೆಷರ್ ಮಾಡಿದ್ರೆ 130 degree ಇದೆ 130 degree ಇದ್ರೆ ಏನು ಹೇಳ್ತೀವಿ ಅಬ್ಟ್ಯೂಸ್ ಆ್ಯಂಗಲ್ ಅಂತ ಹೇಳ್ತೀವಿ ಸೊ ದಿಸ್ ಇಸ್ ಅ ಸೊಲ್ಯೂಷನ್ ಫಾರ್ ಸಿಕ್ಸ್ತ್ ಕ್ವೆಶನ್ ಕಂಪ್ಲೀಟ್ ಸೊಲ್ಯೂಷನ್ ಥ್ಯಾಂಕ್ ಯು ಸ್ಟೂಡೆಂಟ್ಸ್ ಲೆಟ್ಸ್ ಡಿಸ್ಕಸ್ ರಿಮೇನಿಂಗ್ ಪ್ರಾಬ್ಲಮ್ಸ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಥ್ಯಾಂಕ್ ಯು